ಪ್ರಮುಖವಾಗಿ ನೋಡಿ, ಫೆಂಗಾಲ್ ಚಂಡಮಾರುತದ ಆರ್ಭಟ ಹೇಗಿದೆ. ತಮಿಳುನಾಡು ಸೇರಿದಂತೆ ರಾಜ್ಯದಲ್ಲೂ ಕೂಡ ರಣಾರ್ಭಟದಿಂದ ಆರ್ಭಟಿಸುತ್ತಿರುವಂತ ಈ ಚಂಡಮಾರುತ ಏನೆಲ್ಲ ಸಂಕಷ್ಟವನ್ನ ತಂದೊಡ್ಡಿದೆ ಅನ್ನೋದನ್ನ ಟಾಪ್ 1 ಸ್ಟೋರಿಯಲ್ಲಿ ನಾವು ನೋಡೋಣ. ಮುಂದುವರೆದು ಅನುಕಂಪದ ಫೋಟೋ. ದರ್ಶನ್ BGS ಆಸ್ಪತ್ರೆಯಲ್ಲಿ ಇದ್ದಾರೆ. ಈಗ ಒಂದು ಫೋಟೋ ರಿಲೀಸ್ ಆಗಿದೆ. ಇದು ಏನನ್ನ ಸೂಚಿಸುತ್ತೆ ಅಥವಾ ಏನ್ ಸಂದೇಶ ಹೋಗುತ್ತೆ, ಈ ಕುರಿತಾಗಿ ಕೂಡ ಡಿಟೇಲ್ ಆಗಿ ಚರ್ಚೆ ಮಾಡೋಣ. ಇನ್ನು ಒಕ್ಕಲಿಗ ಸ್ವಾಮೀಜಿ ಸಂಘರ್ಷ ಈಗ ತಾರಕಕ್ಕೇರ್ತಾ ಇದೆ. ಇದೆಲ್ಲದರ ಡಿಟೇಲ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ ನೋಡೋಣ ಬನ್ನಿ. 41 ವರ್ಷದಿಂದ ಇದೀನಯ್ಯ, ಎದುರ್ಕೊಳಕ್ ಹೋಗೋದಿಲ್ಲ. ನಿಮ್ಮನ್ನು ಎದುರಿಸಕ್ಕಂತ ಶಕ್ತಿನೂ ನಮಗಿದೆ. ನೀವು ಅಪೋಸಿಷನ್ ಅವರು ಏನು ಹೇಳ್ತೀರಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಕ್ಕಿದೆ. 41 ವರ್ಷದಿಂದ ಇದೀನಯ್ಯ. 41 ವರ್ಷದಿಂದ ರಾಜಕೀಯದಲ್ಲಿ ಇದ್ದೀನಿ, ನಿಮ್ಮನ್ನ ಎದುರಿಸ್ತೀನಿ. ಬಿಜೆಪಿ ಶಾಸಕ ಸುರೇಶ್ ಗೌಡಗೆ ಸಿಎಂ ವಾರ್ನಿಂಗ್. ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಸ್ವಾಮೀಜಿಯವರು ಈಗಾಗಲೇ ಸ್ವತಃ ಹೇಳಿಕೆಯನ್ನು ಹಿಂಪಡೆದಿರೋದ್ರಿಂದ ಸಂಬಂಧಪಟ್ಟಂತ ಇಲಾಖೆಗೆ ಕೊಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ನಾನು ಸರ್ಕಾರ ಚಂದ್ರಶೇಖರ ಸ್ವಾಮೀಜಿ ವಿರುದ್ಧ ಎಫ್ಐಆರ್ಗೆ ಕಾಂಗ್ರೆಸ್ನಲ್ಲೇ ವಿರೋಧ. ತಕ್ಷಣ ಕೇಸ್ ವಾಪಸ್ಗೆ ಆಗ್ರಹ. ಸಿದ್ದರಾಮಯ್ಯ ಸರ್ಕಾರಕ್ಕೆ DK ಸುರೇಶ್ ಮನವಿ. ಆಸ್ಪತ್ರೆಯಲ್ಲಿರೋ ದರ್ಶನ್ ಫೋಟೋ ರಿವೀಲ್. ಈ ಚಿತ್ರದ ಹಿಂದಿದೆಯ ಅನುಕಂಪದ ಪ್ಲಾನ್. ಇನ್ನೊಂದು ವಾರದಲ್ಲೇ ಮಧ್ಯಂತರ ಬೇಲ್ ಎಂಡ್. ಸಿಸಿಬಿ ಅಧಿಕಾರಿಗಳಿಂದ ಡಿವೈಎಸ್ಪಿ ಕನಕಲಕ್ಷ್ಮಿಗೆ ಡ್ರಿಲ್. ಜೀವ ಆತ್ಮಹತ್ಯೆ ಕೇಸ್ಗೆ ಸಂಬಂಧಿಸಿ ವಿಚಾರಣೆ. ತನಿಖಾಧಿಕಾರಿ ಗೋಪಾಲ್ ಡಿ ಜೋಗೇಂದ್ರಿಂದ ಪ್ರಶ್ನೋತ್ತರ. ರಣಚಂಡಿ ಫೆಂಗಾಲ್ಗೆ ತಮಿಳುನಾಡು ತತ್ತರ ಕುಸಿದ ಬದುಕು, ಕೊಚ್ಚಿ ಹೋದ ವಾಹನ. ಬೆಂಗಳೂರಲ್ಲಿ ಮಳೆ ಜೊತೆ ಚುಮು ಚುಮು ಚಳಿ. ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಸ್ವಾಮೀಜಿಯವರು ಈಗಾಗಲೇ ಸ್ವತಃ ಹೇಳಿಕೆಯನ್ನು ಹಿಂಪಡೆದಿರೋದ್ರಿಂದ ಸಂಬಂಧಪಟ್ಟಂತ ಇಲಾಖೆಗೆ ಕೊಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ನಾನು ಸರ್ಕಾರ ಚಂದ್ರಶೇಖರ ಸ್ವಾಮೀಜಿ ವಿರುದ್ಧ ಎಫ್ಐಆರ್ಗೆ ಕಾಂಗ್ರೆಸ್ನಲ್ಲೇ ವಿರೋಧ. ತಕ್ಷಣ ಕೇಸ್ ವಾಪಸ್ಗೆ ಆಗ್ರಹ. ಸಿದ್ದರಾಮಯ್ಯ ಸರ್ಕಾರಕ್ಕೆ DK ಸುರೇಶ್ ಮನವಿ. ಆಸ್ಪತ್ರೆಯಲ್ಲಿರೋ ದರ್ಶನ್ ಫೋಟೋ ರಿವೀಲ್. ಈ ಚಿತ್ರದ ಹಿಂದಿದೆಯ ಅನುಕಂಪದ ಪ್ಲಾನ್. ಇನ್ನೊಂದು ವಾರದಲ್ಲೇ ಮಧ್ಯಂತರ ಬೇಲ್ ಎಂಡ್. ಸಿಸಿಬಿ ಅಧಿಕಾರಿಗಳಿಂದ ಡಿವೈಎಸ್ಪಿ ಕನಕಲಕ್ಷ್ಮಿಗೆ ಡ್ರಿಲ್. ಜೀವ ಆತ್ಮಹತ್ಯೆ ಕೇಸ್ಗೆ ಸಂಬಂಧಿಸಿ ವಿಚಾರಣೆ. ತನಿಖಾಧಿಕಾರಿ ಗೋಪಾಲ್ ಡಿ ಜೋಗೇಂದ್ರಿಂದ ಪ್ರಶ್ನೋತ್ತರ. ರಣಚಂಡಿ ಫೆಂಗಾಲ್ಗೆ ತಮಿಳುನಾಡು ತತ್ತರ ಕುಸಿದ ಬದುಕು, ಕೊಚ್ಚಿ ಹೋದ ವಾಹನ. ಬೆಂಗಳೂರಲ್ಲಿ ಮಳೆ ಜೊತೆ ಚುಮು ಚುಮು ಚಳಿ.